ಅಭಿವೃದ್ಧಿಗೆ ಶ್ರಮಿಸಬೇಕಾದ ಪಿಡಿಒ ಮಾಲತೇಶ್ ದಸಪ್ಪನವರ್ ಭೋಗಸ್ ಬಿಲ್ ಲಕ್ಷ ಲಕ್ಷ ಲೂಟಿ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಗ್ರಾಮಗಳ ಅಭಿವೃದ್ಧಿಗೆ ಶ್ರಮಿಸಬೇಕಾದ ಪಿಡಿಒ ಭೋಗಸ್ ಬಿಲ್ಗಳ ಮೂಲಕ ಲಕ್ಷಾಂತರ ರೂಪಾಯಿ ಹಣ ಲೂಟಿ ಮಾಡಿದ್ದು, ಈ ಬಗ್ಗೆ ಸಮಗ್ರ ತನಿಖೆ ಮಾಡಿ ಪಿಡಿಒ ಮಾಲತೇಶ್ ದಾಸಪ್ಪನವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಕಿತ್ತೂರು ಗ್ರಾಮ ಪಂಚಾಯತ್ ಸದಸ್ಯ ಎಂಪಿ ಮೇಟಿ ತಾಲೂಕು ಪಂಚಾಯತ್ ಇಒ ಅವರಿಗೆ ಮನವಿಯನ್ನು ಸಲ್ಲಿಸಿದ್ದಾರೆ. ರಾಮದುರ್ಗ ತಾಲೂಕಿನ ಕಿತ್ತೂರು ಗ್ರಾಮ ಪಂಚಾಯತಿಯಲ್ಲಿ 3 ವರ್ಷಕ್ಕಿಂತ ಹೆಚ್ಚು ಸೇವೆ ಸಲ್ಲಿಸಿರುವ ಪಿಡಿಒ ದಾಸಪ್ಪನವರ್ ವರ್ಷದಲ್ಲಿ ಕನಿಷ್ಠ 2 ಗ್ರಾಮ ಸಭೆ ನಡೆಸಿ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಚರ್ಚೆ ಮಾಡಿ ಕ್ರಿಯಾ ಯೋಜನೆ ಮೂಲಕ ಅನುಷ್ಠಾನ ಮಾಡಬೇಕು. ಆದರೆ 3 ವರ್ಷಗಳಲ್ಲಿ ಕೇವಲ ಒಂದೇ ಗ್ರಾಮ ಸಭೆ ನಡೆಸುವ ಮೂಲಕ ಅನರಕ್ಷಿತ ಅಧ್ಯಕ್ಷರನ್ನು ದುರುಪಯೋಗ ಮಾಡಿಕೊಂಡು 15ನೇ ಹಣಕಾಸಿನ ಅನುದಾನವನ್ನು ದುರುಪಯೋಗ ಮಾಡಿಕೊಂಡಿದ್ದಾರೆ ಎಂದು ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಗ್ರಾಮಸ್ಥರು ಕಾರ್ಯನಿರ್ವಾಹಕ ಅಧಿಕಾರಿಗೆ ದೂರನ್ನು ನೀಡಿದ್ದಾರೆ. ಗ್ರಾಮ ಪಂಚಾಯತಿಯಲ್ಲಿ ಕಂಪ್ಯೂಟರ್ ಆಪರೇಟರ್ ಇಲ್ಲ, ಆದರೆ ಬಿಲ್ ಕಲೆಕ್ಟರ್ ಈರಣ್ಣ ಹಳೆಮನಿ ಇವರನ್ನೇ ತನ್ನ ಅಕ್ರಮ ಕಾರ್ಯಕ್ಕೆ ಬಳಕೆ ಮಾಡಿಕೊಂಡು 2020ರಿಂದ ವರ್ಗಾವಣೆಯಾಗುವವರೆಗೆ ಸರ್ಕಾರದ 15ನೇ ಹಣಕಾಸು ಅನುದಾನವನ್ನು ಮತ್ತು ಆಸ್ತಿ ತೆರಿಗೆ ವಂಚನೆ ಮಾಡಿದ್ದಾರೆ ಮತ್ತು ಲೆಕ್ಕ ಕೊಡಿ ಅಂತ ಸದಸ್ಯರು ಕೇಳಿದರೆ ಮಾಹಿತಿ ಹಕ್ಕಿನಲ್ಲಿ ಕೇಳಿ ಅಂತ ನೀಡುತ್ತಿದ್ದಾರೆ ಎಂದು ದೂರಿದ್ದಾರೆ. ಹಣಕಾಸಿನ ದುರುಪಯೋಗದ ಒಂದು ಉದಾಹರಣೆ, 13ನೇ ಜೂನ್ 2022ರಂದು ಎಲೆಕ್ಟ್ರಿಕಲ್ ಸಾಮಾನು ಸಲುವಾಗಿ XFC 2023-22 PF-10 ಮುಖಾಂತರ ರೂಪಾಯಿ 77,849 ಹಣ ನೀಡಿದ್ದಾರೆ. ಇನ್ನು ವಿಪರ್ಯಾಸ ಎಂದರೆ ಇದೇ ದಿನ XFC 2022-23 PF-11 ಇದೇ ಅಂಗಡಿಗೆ ಮತ್ತೆ ರು 77,849 ಹಣ ನೀಡಿದ್ದು ನೋಡಿದರೆ ತಿಳಿಯುತ್ತೆ, ಬ್ರಹ್ಮಾಂಡ ಭ್ರಷ್ಟಾಚಾರದ ವಾಸನೆ. ಇದು ಒಂದೇ ಅಲ್ಲ, ಇಂತಹ ಬಿಲ್ಲುಗಳು ಅನೇಕ ಸಿಗುತ್ತವೆ. ಕುಡಿಯುವ ನೀರು ಮತ್ತು ಸ್ವಚ್ಛತೆ ಕೆಲಸಕ್ಕೆ ಚಂದ್ರಶೇಖರ್ ಬಸಪ್ಪ ಕುರಿ ಇವರ ಹೆಸರಿನಲ್ಲಿ ನಾಲ್ಕು ಹನ್ನೊಂದು 2022 ಮತ್ತು 8/11/2023 ರೂ 40,907 ಮೊತ್ತದ ನಾಲ್ಕು ಹೆಸರಿನಲ್ಲಿ 12/12/2022 24,907 ಮೊತ್ತದ 2 ಬಿಲ್ಗಳನ್ನು ತೆಗೆದಿದ್ದ ನೋಡಿದರೆ ಎಷ್ಟು ಬೋಗಸ್ ಇರಬಹುದು ನೀವೇ ಊಹಿಸಬಹುದು ಎಂದು ಸದಸ್ಯ ಮೇಟಿ ದೂರಿದರು. ಒಟ್ಟು 3 ವರ್ಷದಲ್ಲಿ ಪಂಚಾಯಿತಿ ಕಟ್ಟಡ ದುರಸ್ತಿ ಸಹಿತ ಮಾಡದೆ 15ನೇ ಹಣಕಾಸು ಮತ್ತು ಆಸ್ತಿ ತೆರಿಗೆಯನ್ನು ದುರುಪಯೋಗ ಮಾಡಿಕೊಂಡಿದ್ದಾರೆ. ಈ ಬಗ್ಗೆ ತನಿಖೆ ನಡೆಸಿ ವರ್ಗಾವಣೆಯಾಗಿರುವ ಪಿಡಿಒ ಮಾಲತೇಶ್ ದಾಸಪ್ಪನವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಲು ಗ್ರಾಮ ಪಂಚಾಯತ್ ಸದಸ್ಯರಾದ ಎಂಪಿ ಮೇಟಿ, ಲಕ್ಷ್ಮವ್ವ ಭಜಂತ್ರಿ, ಗಂಗವ್ವ ಯರಗಟ್ಟಿ, BS ಮಾದರ್, ಶೇಖವ್ವ ಕಲಾದ್ಗಿ, ರಾಮದುರ್ಗ ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗೆ ದೂರನ್ನು ನೀಡಿದ್ದಾರೆ. ಸರ್, ಒಂದು ತಿಂಗಳ ಲೆಕ್ಕ ಕೇಳಿದ್ರಿ, ಪಿಡಿಒರನ್ನ ಸರಿಯಾಗಿ ಮಾಹಿತಿ ಕೊಡುವಲ್ರಿ. ಆಮ್ಯಾಗ ನಾವು ಇಲ್ಲಿ ಲೆಕ್ಕ ಕೇಳೋದಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಂಡು ಬೇರೆ ಕಡೆ ಹೋದ್ರಿ. ಎದ್ರ ಬಗ್ಗೆ ಲೆಕ್ಕ ಕೇಳ್ತೀವಿ? ನೀವು ಪಂಚಾಯತಿ 14ನೇ 15 ಹಣಕಾಸಿನ ಇದ್ರಾಗ್ರಿ, ಅಮೌಂಟ್ ಎಷ್ಟು ಬಂದೈತಿ ಅದಕ್ಕೆ ಖರ್ಚು ಮಾಡಿರಿ. ಅದ್ರ ಲೆಕ್ಕ ಕೇಳಿದ್ದಕ್ಕೆ ಅವ್ರು ಟ್ರಾನ್ಸ್ಫರ್ ಮಾಡ್ಕೊಂಡು ನಮ್ಮ 3 ಪಂಚಾಯತಿ ಹೋಗ್ಯಾರ. ಏನು ಉತ್ತರ ಏನು ಬರ್ತೀವಿ ಸರ್? ಏನಿಲ್ಲರಿ, ಕೇವಲ ಆಯ್ತು ಅವ್ರು ಬಂದಿಂದು ಇನ್ನೊಂದು ನಾಲ್ಕು ದಿನ ತಟ್ಟಿ ಅನ್ಕೊಂತಾನ್ರಿ. ಇದು ಮಾಡಿ ಕ್ಯಾಸ ಟ್ರಾನ್ಸ್ಫರ್ ಮಾಡ್ಕೊಂಡು ಹೋಗ್ಬಿಟ್ರಿ. ಆಮ್ಯಾಗ ನಾವು ಇದು ಮೀಟಿಂಗ್ ಕರೀರಿ ತಿಂಗಳಿಗೆ ಅಂತಂದ್ರಿ, 3 ತಿಂಗಳಿಗೊಮ್ಮೆ 4 ತಿಂಗಳಿಗೊಮ್ಮೆ ಕರಿತಿದ್ದರಿ. ಅವತ್ತು ಲೆಕ್ಕ ಕೇಳ್ತಲೇ ಈ ಸರ್ ಒಂದಿನ ಸಲ ಆಗತ್ತೆ ಅನ್ಕೊಂತ ಈಗ 2 ವರ್ಷ ಹಂಗೆ ಮಾಡಿಬಿಟ್ರಿ. ಅದು ಆಮ್ಯಾಗ ಈಗ ಒಂದು ನಾವು ಇದ್ರದ್ದು ಕರೆಂಟ್ ಬಿಲ್ಲಿಂದ ಲೆಕ್ಕ ಕೇಳಿದಿರಿ ಅವ್ರು 8,05,000 ರೂಪಾಯಿ ಆಗಿತ್ತು. ಅದು ಎಷ್ಟು ತಿಂಗಳದ್ದು ಅಂತ ಕೇಳಿದ್ರೆ ಅಲ್ಲಿ ಸೆಕ್ಷನ್ ಆಫೀಸರ್ ಕೇಳಿದ್ರೆ ನಾ ಏನು ಹೇಳಿ ಅಂತಂತಂದ್ರು. ಮೇಲಾಧಿಕಾರಿಗಳಿಗೆ ತಿಳಿಸಿದ್ರಿ? ಯುವ ಸಾಹೇಬರಿಗೆ ಕೊಟ್ಟವ್ರಿ, ನೀವು ಕೊಟ್ಟವ್ರಿ, ಇನ್ನು ಹೇಳಿ ಅದರಿಂದ ನಮಗೇನು ಉತ್ತರ ಬಂದಿಲ್ಲ. ನಾವು ಲೆಕ್ಕ ಕೇಳಿದ್ರಿ, ನೀವೊಂದು ಮಾಹಿತಿಯಾಗ ಅರ್ಜಿ ಹಾಕ್ರಿ ಅಂತ ಹೇಳ್ತಾರೆ ಅವ್ರು ಪಿಡಿಯೋರು. ಪಂಚಾಯತ್ ಒಳಗ್ರೆ 2021ರಿಂದ ರೀ ನಮ್ಗೆ ಲೆಕ್ಕನೇ ಹೇಳಿಲ್ರಿ ಅವ್ರು. ಯಾರು? ಪಿಡಿಯೋರು ಸರ್. ಏನಂತಾರು ಅವ್ರು? ಕೇಳಿದ್ರೆ ನಾ ಕೊಡ್ತೇವೆ ಅನ್ಕೊಂತ ಬಂದ್ರಿ ಅವ್ರು. ನಾವು ಇಷ್ಟನ್ನ ಕೇಳ್ಕೊಂತಾನೆ ಬಂದಿವ್ರಿ, ಇದನ್ನ ಹೇಳ್ಕೊಂತ ಬಂದ್ರಿ ಅವ್ರು ನಮ್ಗೆ. ಮತ್ತು 21ರಿಂದ 23 ಆತ್ರಿ ಅಲ್ಲಿ ಮಟ್ಟ ಒಂದೇ ಗ್ರಾಮ ಸಭೆ ಮಾಡ್ಯಾರ ಅವ್ರು. ನಾವೇನು ಒಟ್ಟು ಹಳ್ಳಿ ಏನು ಗ್ರಾಮ ಸಭೆ ಮಾಡಿಲ್ರಿ ಅವ್ರು. ಮತ್ತು ಇದ್ರಿ ಮಣಪಟ್ಟಿ ಏನು ಇರ್ತಾವಲ್ರಿ ಬಿಲ್ಕ ಇದು ಇರ್ತಾವಲ್ಲ ಅದ್ರದ್ದು ಲೆಕ್ಕ ಇಲ್ಲ ಮುಂದೆ ಅವ್ರು. ಅವನು ಹೇಳಿಲ್ರಿ, ಮತ್ತು 14-15 ಹೇಳಿಲ್ಲ. ಯಾಕೆ ರಿಯಾಜನ್ ನಮ್ಗೆ ಕೇಳಿನೂ ಮಾಡಿಲ್ರಿ ಅವ್ರು. ಯಾರು ಇವ್ರನ್ನೇ ಮೆಂಬರ್ಗಳನ್ನ ಕೇಳಿದ್ರು ರಿಯಾಜನ್ ಯಾವನು ಏನು ಮಾಡಿಲ್ರಿ ಅವ್ರು. ತಾವು ಸ್ವಯಿಚ್ಛೆ ಏನು ಮಾಡಿಲ್ಲ, ಅವರೇ ಮಾಡಿಲ್ರಿ ಅವ್ರು. ಅಧ್ಯಕ್ಷರಿಗೆ ಹೇಳಿದ್ರಿ ಮಾತು? ಅಧ್ಯಕ್ಷರಿಗೂ ಹೇಳಿವ್ರಿ. ಏನಂತ ಹೇಳಿದ್ರು ಅದನ್ನ ಹೇಳ್ತಾರೆ ಅವ್ರ ಎಲ್ಲ ಸರ್ನ ಕೇಳ್ಕೊತವ್ರಿ ಅಂತ ಅವ್ರು ಹೇಳ್ತಾರೆ. ನನ್ನ ಹೆಸರು? ನಮ್ಮ ಹೆಸರು ಯಲ್ಲಪ್ಪ ಕಲಾಗ್ದೆ ಅಂತ. ಇಲ್ಲರಿ, ಪಂಚಾಯತಿಯಾಗ ಬಿಲ್ಗಳ್ರಿ ಒಂದು ಡೇಟಿಗೆ ಇದ್ದು ಪ್ರತಿ ಮೀಟಿಂಗಿಗೂ ಅದನ್ನು ಒಳ್ಳೆ ಮಳೆ ಡೇಟ್ ಇರೋದು ಆ ಥರ ಒಂಥರ ಬಿಲ್ ಒಳಗೆ ವೆರಿವೇಷನ್ ಮಾಡ್ಯಾರ್ರಿ. ಯಾರು ಈ ಮೆಂಬರ್ಗಳು ಏನೋ ಕೇಳಕ್ಕೆ ಹೋದ್ರೂ ಕೂಡ ಏನು ಹೇಳ್ತಾರೆ ರೀ ಅವ್ರಿಗೆ? ಆಟಿಯದಾಗ ಕೇಳೋದು ಮೆಂಬರ್ಗಳಿಗೆ ಹಂಗೆ ಹೇಳ್ತಾರೆ. ನಮ್ಮಂಥ ಜನಸಾಮಾನ್ಯ ಬಿಲ್ ಏನು ಮಾಡ್ತಾರೆ ಅಂತಂದ್ರೆ ಒಂದೇ ಬಿಲ್ಲ ರೀ, ಒಂದೇ ಡೇಟ. ಅದ ಡೇಟ ಡಬಲ್ ಸಲ ಅದನ್ನ ಎರಡೆರಡು ಬಿಲ್ ಡೇಟ್ ಮತ್ತೆ ಚೇಂಜ್ ಮಾಡಿ ಕೊಡ್ತಾರೆ. ತಮ್ಮಷ್ಟಕ್ಕೆ ಈ ಬಿಲ್ ಮಾತ್ರ ಸೇಮ್ ಇರ್ತದೆ, ಅದನ್ನ ಡೇಟ್ ಚೇಂಜ್ ಮಾಡ್ಕೊಂಡಿದ್ದೀನಿ. ಟೋಟಲ್ ಎಷ್ಟು ಮೊತ್ತದ ಬಿಲ್ ಅದು? ಭಾಳ ಅದ ಸರ್, ಭಾಳ. ನಿಮ್ಮ ಕೈ ಕೆಳಕ್ಕೆ ಕೊಟ್ಟು ಅಂದಾಜು ಅಂದಾಜು ಅದು ಸರ್ ಒಂದು 20 ಬಿಲ್ ಆಗ್ಯಾವ ಸರ್ ಚಿಕ್ಕಮ್ಮ. ನಮ್ಮ ಹೆಸರು ನಾಗೇಶ್ ಚಂದ್ರಿ ಅಂತ.